ಪಾರಂಪರ್ಯವಾಗಿ 3 ತಲೆಮಾರುಗಳಿಂದ ವೈದ್ಯಕೀಯ ಹಾಗೂ ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿಗಳಲ್ಲಿ ಪರಿಣಿತಿ ಹೊಂದಿರುವ ಎಲ್ಲ ರೀತಿಯ ದೀರ್ಘಕಾಲದಿಂದ ವೈದ್ಯಕೀಯವಾಗಿ ಗುಣಪಡಿಸಲಾಗದಂತಹ ಕಾಯಿಲೆಗಳನ್ನು ನಮ್ಮ ನುರಿತ ನಾಡಿಯ ಪರೀಕ್ಷೆಯಿಂದ ಕಂಡುಹಿಡಿದು ಅತ್ಯಮೂಲ್ಯ ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿಗಳಿಂದ ಚಿಕಿತ್ಸೆ ಕೊಡಲಾಗುತ್ತದೆ. ಇಲ್ಲಿ ನಿಮ್ಮ ಆಂತರಿಕ ಕಾಯಿಲೆಗಳನ್ನು ಹೇಳುವ ಅವಶ್ಯಕತೆ ಇರುವುದಿಲ್ಲ. ಎಕ್ಸ್ರೇ ಮತ್ತು ಸ್ಕ್ಯಾನ್ ರಿಪೋರ್ಟ್ಗಳ ಅವಶ್ಯಕತೆ ಇರುವುದಿಲ್ಲ. ಲಂಗ್ ಕ್ಯಾನ್ಸರ್, ಕಿಡ್ನಿಯ ತೊಂದರೆ, ಡಯಾಲಿಸಿಸ್, ಸಂತಾನಹೀನತೆ, ಸ್ಪೈನಲ್ ಕಾರ್ಡ್ ಸಮಸ್ಯೆ, ಬೊಜ್ಜು, ಪಾರ್ಶ್ವವಾಯು, ಸಕ್ಕರೆ ಕಾಯಿಲೆ, ರಕ್ತದೊತ್ತಡ ಮುಂತಾದ ವೈದ್ಯಕೀಯವಾಗಿ ಗುಣಪಡಿಸಲಾಗದ ಕಾಯಿಲೆಗಳು, ಸೋರಿಯಾಸಿಸ್ ಮುಂತಾದ ಚರ್ಮದ ಕಾಯಿಲೆಗಳು, ಡೆಂಗ್ಯೂ, ಚಿಕುನ್ಗುನ್ಯಾದಂತಹ ಸಾಂಕ್ರಾಮಿಕ ರೋಗಗಳು ಮುಂತಾದ ಆರೋಗ್ಯ ಸಮಸ್ಯೆಗಳಿಗೆ ನೋವಿನ ಅನುಭವವೇ ಇಲ್ಲದೆ ಸೂಕ್ತವಾದ ಚಿಕಿತ್ಸೆಗಳು ಲಭ್ಯವಿದೆ. ರೋಗದ ಪ್ರಾರಂಭಿಕ ಹಂತದಲ್ಲಿ ಭೇಟಿಯಾದರೆ ಗುಣಪಡಿಸುವುದು ಸುಲಭವಾಗುತ್ತದೆ. ಮಕ್ಕಳಿಂದ ಹಿರಿಯರವರೆಗೂ ಅವರ ವಯಸ್ಸಿಗನುಗುಣವಾಗಿ ಚಿಕಿತ್ಸೆ ನೀಡಲಾಗುತ್ತದೆ. ಹಿಂದೆ ಸಂಪರ್ಕಿಸಿ. ಅಗತ್ಯ ಸಿದ್ಧ ಹೆರ್ಬಲ್ ಪರಂಪರಾ ವೈದ್ಯಶಾಲಾ ನಂಬರ್ 1 ಫಸ್ಟ್ ಮೇನ್ ರೋಡ್ ನಿಯರ್ ಫ್ರೇಜರ್ ಟೌನ್, ಟೆನರಿ ರೋಡ್, ನ್ಯೂ ಪೋರ್ಟರಿ ಟೌನ್, ಬ್ಯಾಂಗ್ಳೂರ್ 46. ಸೆಲ್ 9916207202 and 9916207303. ಈ ದಿನಗಳಲ್ಲಿ ನಾವು ದಿನನಿತ್ಯ ನೋಡೋದಾದ್ರೆ ಯಾವುದೇ ರೀತಿಯ ಕಾಯಿಲೆಗಳು, ಉದಾಹರಣೆಗೆ ಒಂದು ಕಾಲು ನೋವನ್ನ ಗಮನಿಸಿದಾಗ ನಮ್ಮ ವೈದ್ಯರುಗಳು ಸಂಪೂರ್ಣವಾಗಿ ದೇಹದ ಎಲ್ಲಾ ರೀತಿಯ ಟೆಸ್ಟ್ಗಳನ್ನ ಹಾಗೂ ಸ್ಕ್ಯಾನ್ಗಳನ್ನ ಮಾಡಿಸ್ತಾರೆ. ಒಂದು ನೋವಿಗೆ ಈ ಎಲ್ಲಾ ರೀತಿಯ ಟೆಸ್ಟ್ಗಳನ್ನ ಮಾಡಿಸ್ತಾರೆ. ಆಕ್ಚುಲಿ ಮೆಡಿಸಿನ್ಗೆ 300ರಿಂದ 500ರವರೆಗೆ ಖರ್ಚಾದ್ರೆ ಅದನ್ನ ಕಂಡು ಹಿಡಿಯುವುದಕ್ಕೆ ಅಥವಾ ಡಯಾಗ್ನೋಸಿಂಗ್ ಈ ದಿನಗಳಲ್ಲಿ ನಾವು ದಿನನಿತ್ಯ ನೋಡೋದಾದ್ರೆ ಯಾವುದೇ ರೀತಿಯ ಕಾಯಿಲೆಗಳು, ಉದಾಹರಣೆಗೆ ಒಂದು ಕಾಲು ನೋವನ್ನ ಗಮನಿಸಿದಾಗ ನಮ್ಮ ವೈದ್ಯರುಗಳು ಸಂಪೂರ್ಣವಾಗಿ ದೇಹದ ಎಲ್ಲ ರೀತಿಯ ಟೆಸ್ಟ್ಗಳನ್ನ ಹಾಗೂ ಸ್ಕ್ಯಾನ್ಗಳನ್ನ ಮಾಡಿಸ್ತಾರೆ. ಒಂದು ನೋವಿಗೆ ಈ ಎಲ್ಲಾ ರೀತಿಯ ಟೆಸ್ಟ್ಗಳನ್ನ ಮಾಡಿಸ್ತಾರೆ. ಆಕ್ಚುಲಿ ಮೆಡಿಸಿನ್ಗೆ 300ರಿಂದ 500ರವರೆಗೆ ಖರ್ಚಾದ್ರೆ ಅದನ್ನ ಕಂಡು ಹಿಡಿಯುವುದಕ್ಕೆ ಅಥವಾ ಡಯಾಗ್ನೈಸಿಂಗ್ ಮಾಡಿಸೋದಕ್ಕೆ 5ರಿಂದ 8,000ರವರೆಗೆ ಖರ್ಚಾಗುತ್ತೆ. ಈ ರೀತಿಯಾಗಿ ಜನರು ತಮ್ಮ ಆಂತರಿಕ ಕಾಯಿಲೆಗಳನ್ನ ಡಯಾಗ್ನೈಸಿಂಗ್ ಮಾಡಿಸುವುದಕ್ಕೆ ದುಂದು ಖರ್ಚು ಮಾಡುವ ಬದಲು ನಮ್ಮ ಪರಂಪರೆಯ ನುರಿತ ನಾಡಿ ಪರೀಕ್ಷೆಯಿಂದ ಕಂಡು ಹಿಡಿದು ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿಗಳಿಂದ ಸಂಪೂರ್ಣವಾಗಿ ಗುಣಪಡಿಸಬಹುದು. ಈ ದಿನಗಳಲ್ಲಿ ಹೇಳೋದಾದ್ರೆ ನಮ್ಮಲ್ಲಿ ಚಿಕಿತ್ಸೆ ಪಡೆಯಲು ಆಂಧ್ರ, ಚಿಕ್ಕಮಗಳೂರು, ತುಮಕೂರು, ಮೈಸೂರು, ಕೆಂಗೇರಿ ಮುಂತಾದ ಸ್ಥಳಗಳಿಂದ ಬಂದು ಚಿಕಿತ್ಸೆಯನ್ನ ಪಡೆಯುತ್ತಾರೆ. ಒಟ್ಟಾರೆ ಹೇಳೋದಾದ್ರೆ 350ರಿಂದ 400 ಕಿಲೋಮೀಟರ್ಗಳ ದೂರದಿಂದ ಜನರು ಬಂದು ಚಿಕಿತ್ಸೆ ಪಡೆದು ಗುಣಮುಖರಾಗಿದ್ದಾರೆ. ಅಗತ್ಯ ಸಿದ್ಧ ಹೆರ್ಬಲ್ ಪರಂಪರಾ ವೈದ್ಯಶಾಲಾ ನಂಬರ್ 1 ಫಸ್ಟ್ ಮೇನ್ ರೋಡ್ ನಿಯರ್ ಫ್ರೇಜರ್ ಟೌನ್, ಟೆನರಿ ರೋಡ್, ನ್ಯೂ ಪೋರ್ಟರಿ ಟೌನ್, ಬ್ಯಾಂಗ್ಳೂರ್ 46. ಸೆಲ್ 9916207202 and 9916207303. ನಿಶಕ್ತಿ, ಅಸ್ತಮ, ಬೆನ್ನುಮೂಳೆಯ ತೊಂದರೆ, ಕುತ್ತಿಗೆ ನೋವು, ಸೊಂಟದ ನೋವು, ಮೊಣಕಾಲು ನೋವು, ಪಾರ್ಶ್ವವಾಯು, ಮೂರ್ಛೆ ರೋಗ, ಸೈನಸ್, ತಲೆನೋವು, ಎಲ್ಲ ರೀತಿಯ ಚರ್ಮದ ಕಾಯಿಲೆ, ಬಂಜೇತನ, ಮೂಲವ್ಯಾಧಿ, ಬಿಳಿಸೆರಗು, ಕಿಡ್ನಿಯ ತೊಂದರೆ, ಕುಷ್ಠ, ಕ್ಯಾನ್ಸರ್, ರಕ್ತನಾಳಗಳ ತೊಂದರೆ ಹಾಗೂ ಗರ್ಭಕೋಶದ ತೊಂದರೆ ಸೇರಿದಂತೆ ಎಲ್ಲ ರೀತಿಯ ದೀರ್ಘಕಾಲದ ಕಾಯಿಲೆಗಳಿಗೆ ನುರಿತ ರೀತಿಯಲ್ಲಿ ಚಿಕಿತ್ಸೆಯನ್ನ ಕೊಡುತ್ತಾರೆ ಡಾಕ್ಟರ್ ಕ್ರಿಸ್ಟಿನ್ ಬಾಬು ಶೇಖರ್ ಇವರು. ಅಗತ್ಯ ಸಿದ್ಧ ಹೆರ್ಬಲ್ ಪರಂಪರಾ ವೈದ್ಯಶಾಲಾ ನಂಬರ್ 1 ಫಸ್ಟ್ ಮೇನ್ ರೋಡ್ ನಿಯರ್ ಫ್ರೇಜರ್ ಟೌನ್, ಟೆನರಿ ರೋಡ್, ನ್ಯೂ ಪೋರ್ಟರಿ ಟೌನ್, ಬ್ಯಾಂಗ್ಳೂರ್ 46. ಸೆಲ್ 9916207202 and 9916207303. ತುಂಬಾ ಜನರು ಔಷಧಿ ಮತ್ತು ಎಲ್ಲಾ ರೀತಿಯ ಟೆಸ್ಟ್ಗಳಿಗಾಗಿ ಹಣವನ್ನ ಖರ್ಚು ಮಾಡ್ತಾರೆ. ಆದರೆ ಎಲ್ಲಾ ರೀತಿಯ ಟೆಸ್ಟ್ಗಳು ನಾರ್ಮಲ್ ಎಂದು ಬರ್ತದೆ. ಅಂತವ್ರು ಏನ್ ಮಾಡ್ತಾರೆ, ಅಂತ ಪೇಷಂಟ್ ನ ನಮ್ಮ ಬಳಿ ಕರ್ಕೊಂಡು ಬಂದಾಗ ನಾವು ಸೂಕ್ಷ್ಮವಾಗಿ ಪಲ್ಸ್ ಅನ್ನು ನೋಡಿ ಯಾವ ಭಾಗದಲ್ಲಿ ತೊಂದರೆ ಇದೆ ಎಂದು ಮಾರ್ಕ್ ಮಾಡಿ ತೋರಿಸ್ತೇವೆ ಮತ್ತು ಅದಕ್ಕೆ ಸರಿಯಾದ ಚಿಕಿತ್ಸೆಯನ್ನ ಗಿಡಮೂಲಿಕೆಗಳಿಂದ ಮಾಡಿಕೊಡ್ತೇವೆ. ಇದರಿಂದ ಜನರು ಗುಣಮುಖರಾಗ್ತಿದ್ದಾರೆ. ಆದ ಕಾರಣ ಸುತ್ತಮುತ್ತಲಿನ ಪ್ರದೇಶಗಳಿಂದ ಪೇಷಂಟ್ಗಳು ಬರ್ತಾನೆ ಇದ್ದಾರೆ. ಇಲ್ಲಿ ಬರುವಂತಹ ಎಲ್ಲಾ ಪೇಷಂಟ್ಗಳ ರಿಪೋರ್ಟ್ಗಳು ಸಾಮಾನ್ಯವಾಗಿ ನಾರ್ಮಲ್ ಆಗಿರುತ್ತೆ.
ಅಂದ್ರೆ 100 ಪೇಷಂಟ್ ನಲ್ಲಿ 80 ಪೇಷಂಟ್ಗಳ ರಿಪೋರ್ಟ್ಗಳು ನಾರ್ಮಲ್ ರಿಪೋರ್ಟ್ ಆಗಿರುತ್ತದೆ. ಅಂದ್ರೆ ಆ ನೋವು ಏನು ಎಂಬುದು ಅನುಭವಿಸುವ ಪೇಷಂಟ್ಗೆ ಗೊತ್ತು ಮತ್ತು ನಾಡಿ ಮಿಡಿತದಿಂದ ತಿಳಿಯುತ್ತದೆ. ಅದು ತುಂಬಾ ಸಿವಿಯರ್ ನೋವಾಗಿರುತ್ತದೆ. ಇದೇ ರೀತಿ ಟ್ರೀಟ್ಮೆಂಟ್ ತೆಗೆದುಕೊಂಡ ಹಲವು ಕಡೆ ಹೇಳಿ ಇಲ್ಲಿ ಜನ ಬರ್ತಾ ಇದ್ದಾರೆ. ಕಾರಣಕ್ಕೆ ಏರ್ ಫಾಲ್ ಶುರುವಾಗಿದೆ ಅಂತ ಅಂದ್ರೆ ಬಹುಶಃ ನನ್ನ ಅಭಿಪ್ರಾಯದ ಪ್ರಕಾರ ಏನ್ ಡಾಕ್ಟರ್ ಡಯಾಗ್ನೈಸ್ ಮಾಡಿದ್ದಾರೆ ಬ್ಲಡ್ ಸರ್ಕ್ಯುಲೇಷನ್ ಬ್ರೈನ್ಗೆ ಪ್ರಾಪರ್ ಆಗಿ ಆಗ್ತಿರ್ಲಿಲ್ಲ ಅಂತ, ಬಹುಶಃ ಅದೇ ಕಾರಣ ಅಂತ ಅನ್ಸುತ್ತೆ. ಇವತ್ತೇನು ಇವರು ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ ಆ ಕಾರಣದಿಂದ ಇವತ್ತು ಏರ್ ಫಾಲ್ ಆಗ್ತಾ ಇಲ್ಲ. ನನಗೆ ಜಸ್ಟ್ 3 months ಇಂದ ಏರ್ ಫಾಲ್ ನಿಂತಿದೆ ಅಂದ್ರೆ ನಾವು ಇವತ್ತು ಊಹಿಸ್ಕೋಬಹುದು ಬಹುಶಃ ಈ ನಾಡಿ ಮಿಡಿತ ಇವತ್ತು ನಮಗೇನಿದೆ ಇದು ಪ್ರಪಂಚದಲ್ಲಿ ಡಯಾಗ್ನೈಸ್ ಮಾಡೋದಕ್ಕೆ ಒಂದು ಅತ್ಯಂತ ಹಳೆಯ ವಿಧಾನ ಆದ್ರೂ ಪರವಾಗಿಲ್ಲ, ಅತ್ಯಂತ ಶ್ರೇಷ್ಠವಾದ ವಿಧಾನ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೂ ಅದಕ್ಕಿಂತ ಹೆಚ್ಚಾಗಿ ಪರಿಪೂರ್ಣ ವಿಧಾನ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬ್ಲಡ್ನ ಡ್ರಾ ಮಾಡೋ ಹಾಗಿಲ್ಲ, ಯಾವುದೇ ನೋವನ್ನು ನಮಗೆ ಕೊಡೋ ಹಾಗಿಲ್ಲ, ಅಥವಾ ಬೇರೆ ಇನ್ನು ಆ ಒಂದು ಚುಚ್ಚುಮದ್ದನ್ನು ಚುಚ್ಚುವಾಗ ಬೇರೆ ಇನ್ನೂ ಯಾವುದೋ ಒಂದು ಡಿಸೀಸ್ ಬಂದ ಅಟ್ಯಾಕ್ ಆಗುತ್ತೆ ನಮಗೆ ಅದರಿಂದ, ಅಥವಾ ಯಾವುದೋ ಒಂದು ಕಾಯಿಲೆ ಬರುತ್ತೆ ಅನ್ನೋ ಭಯ ಪಡೋ ಅವಶ್ಯಕತೆ ಇಲ್ಲ. ನೋವಿನ ಪಡುವಂತಹ ಚಿಂತನೆ ಮಾಡೋ ಹಾಗಿಲ್ಲ. ಅಗತ್ಯ ಸಿದ್ಧಾ ಹೆರ್ಬಲ್ ಪರಂಪರಾ ವೈದ್ಯಸಾಲಾ ನಂಬರ್ 1 ಫಸ್ಟ್ ಮೈನ್ ರೋಡ್ ನಿಯರ್ ಫ್ರೇಜರ್ ಟೌನ್ ಟೆನರಿ ರೋಡ್ ನ್ಯೂ ಪೋರ್ಟರಿ ಟೌನ್ ಬ್ಯಾಂಗ್ಳೂರ್ 46 ಸೆಲ್ 9916207202 and 9916207303. ಲಂಗ್ ಕ್ಯಾನ್ಸರ್, ಕಿಡ್ನಿಯ ತೊಂದರೆ, ಡಯಾಲಿಸಿಸ್, ಸಂತಾನಹೀನತೆ, ಸ್ಪೈನಲ್ ಕಾರ್ಡ್ ಸಮಸ್ಯೆ, ಬೊಜ್ಜು, ಪಾರ್ಶ್ವವಾಯು, ಸಕ್ಕರೆ ಕಾಯಿಲೆ, ರಕ್ತದೊತ್ತಡ ಮುಂತಾದ ವೈದ್ಯಕೀಯವಾಗಿ ಗುಣಪಡಿಸಲಾಗದ ಕಾಯಿಲೆಗಳು, ಸೋರಿಯಾಸಿಸ್ ಮುಂತಾದ ಚರ್ಮದ ಕಾಯಿಲೆಗಳು, ಡೆಂಗ್ಯೂ, ಚಿಕುನ್ಗುನ್ಯಾದಂತಹ ಸಾಂಕ್ರಾಮಿಕ ರೋಗಗಳು ಮುಂತಾದ ಆರೋಗ್ಯ ಸಮಸ್ಯೆಗಳಿಗೆ ನೋವಿನ ಅನುಭವವೇ ಇಲ್ಲದೆ ಸೂಕ್ತವಾದ ಚಿಕಿತ್ಸೆಗಳು ಲಭ್ಯವಿದೆ. ರೋಗದ ಪ್ರಾರಂಭಿಕ ಹಂತದಲ್ಲಿ ಭೇಟಿಯಾದರೆ ಗುಣಪಡಿಸುವುದು ಸುಲಭವಾಗುತ್ತದೆ. ಮಕ್ಕಳಿಂದ ಹಿರಿಯರವರೆಗೂ ಅವರ ವಯಸ್ಸಿಗನುಗುಣವಾಗಿ ಚಿಕಿತ್ಸೆ ನೀಡಲಾಗುತ್ತದೆ. ಹಿಂದೆ ಸಂಪರ್ಕಿಸಿ. ಅಗತ್ಯ ಸಿದ್ಧಾ ಹೆರ್ಬಲ್ ಪರಂಪರಾ ವೈದ್ಯಸಾಲಾ ನಂಬರ್ 1 ಫಸ್ಟ್ ಮೈನ್ ರೋಡ್ ನಿಯರ್ ಫ್ರೇಜರ್ ಟೌನ್ ಟೆನರಿ ರೋಡ್ ನ್ಯೂ ಪೋರ್ಟರಿ ಟೌನ್ ಬ್ಯಾಂಗ್ಳೂರ್ 46 ಸೆಲ್ 9916207202 and 9916207303. ಇನ್ನೊಂದು ರೀತಿಯ ಬೆನ್ನು ಮೂಳೆಯ ತೊಂದರೆ ಸ್ಪೈನಲ್ ಕಾರ್ಡ್ ಪ್ರಾಬ್ಲಮ್. ಅದನ್ನು ನೋಡಿದ್ರೆ ಕುತ್ತಿಗೆ ನೋವು, ಕಾಲು ನೋವು, ಮಂಡಿ ನೋವು. ಈ ಮಂಡಿ ನೋವು ಎಲ್ಲಿಂದ ಬರುತ್ತದೆ ಎಂದು ಸರಿಯಾಗಿ ತಿಳಿಯದೆ ಮಂಡಿ ನೋವಿಗೆ ಮಾತ್ರ ಸುಮಾರು 6 ತಿಂಗಳು 1 ವರ್ಷ ಟ್ರೀಟ್ಮೆಂಟ್ ತೆಗೆದುಕೊಂಡು ಕೊನೆಗೆ ಸರ್ಜರಿ ಮಾಡಿಸ್ತಾರೆ. ಈ ರೀತಿಯಾಗಿ ಮಂಡಿ ನೋವು, ಕಾಲು ನೋವು, ಸೊಂಟ ನೋವುಗಳು ಸರ್ಜರಿ ಸ್ಟೇಜ್ಗೆ ಜನಗಳು ಹೋಗ್ತಾ ಇದ್ದಾರೆ. ಆದರೆ ಇಂಥವರು ನಮ್ಮ ಹತ್ತಿರ ಬಂದ್ರೆ ಮಂಡಿ, ಕಾಲು, ಸೊಂಟದ ನೋವುಗಳು ಎಲ್ಲಿಂದ ಬರುತ್ತದೆ? ಆದ್ರೆ ಇಂಥವರು ನಮ್ಮ ಹತ್ತಿರ ಬಂದ್ರೆ ಮಂಡಿ, ಕಾಲು, ಸೊಂಟದ ನೋವುಗಳು ಎಲ್ಲಿಂದ ಬರುತ್ತದೆ ಅಂತ ರೂಟ್ ಕ್ಯಾಸ್ಟ್ ಡಯಾಗ್ನೈಸಿಂಗ್ ಮಾಡಿ ಮೂಲ ಕಂಡು ಹಿಡಿಯುತ್ತಾರೆ. ಸ್ವಲ್ಪ ದಿನಗಳ ಹಿಂದೆ ಒಂದು ಪೇಷಂಟ್ ನಮ್ಮ ಬಳಿ ಬಂದರು. ಅವರು ಸೌದಿಯಲ್ಲಿ ಕೆಲಸ ಮಾಡ್ತಿದ್ರು. ಇಲ್ಲಿಗೆ ಬಂದಾಗ ಅವರ ಒಂದು ಕಾಲು ಊತ ಬಂದಿತ್ತು. ಅವರಿಗೆ ಆ ಕಾಲ್ನಲ್ಲಿ ರಕ್ತ ಸಂಚಾರ ಸರಿ ಇಲ್ಲದ ಕಾರಣ ಅವರನ್ನ ಸರ್ಜರಿ ಮಾಡಬೇಕು ಅಂತ ಡಾಕ್ಟರು ಹೇಳ್ತಿದ್ದಾರೆ ಅಂತ ಅವರು ನಮಗೆ ಹೇಳಿದ್ರು. ನಾವು ಪಲ್ಸ್ನಲ್ಲಿ ಪರೀಕ್ಷೆ ಮಾಡಿದಾಗ ಸೊಂಟದ ಭಾಗದಲ್ಲಿ ಒಂದು ಸ್ಪಾಟ್ ಕಾಣಿಸ್ತು. ಅದನ್ನ ಅವರಿಗೆ ತಿಳಿಸಿದೆವು. ಆಗ ಅವರು ಅದು ಏನು ತೊಂದರೆ ಎಂದು ಕೇಳಿದ್ರು. ನಾವು ಅವರಿಗೆ ನಿಮಗೆ ಕಾಲಿನಲ್ಲಿ ಮಾತ್ರವಲ್ಲ ಸೊಂಟದಿಂದ ಪ್ರಾಬ್ಲಮ್ ಶುರುವಾಗಿದೆ ಎಂದು ತಿಳಿಸಿದೆವು. ಆಗ ಅವರು ಹೇಳಿದ್ರು, ನಾನು ಸೌದಿಯಲ್ಲಿ ಕೆಲಸ ಮಾಡುವಾಗ ಎತ್ತರವಾದ ಸ್ಥಳದಿಂದ ಕೆಳಗೆ ಬಿದ್ದಿದ್ದೆ. ಆಗ ಸ್ವಲ್ಪ ಸಿವಿಯರ್ ಆಗಿ ಪೇನ್ ಇತ್ತು. ಟ್ರೀಟ್ಮೆಂಟ್ ತೆಗೆದುಕೊಂಡೆ, ಕಡಿಮೆ ಆಯಿತು. ಹೀಗೆ ಯಾವಾಗಲಾದರೂ ಒಮ್ಮೆ ಪೇನ್ ಬರುತ್ತೆ ಎಂದು ತಿಳಿಸಿದ್ರು. ಆಕ್ಚುಲಿ ಪ್ರಾಬ್ಲಮ್ ಇರೋದು ಸೊಂಟದ ಭಾಗದಲ್ಲಿ. ಸೊಂಟದಿಂದ ಕಾಲಿಗೆ ಹರಿಯುವ ರಕ್ತನಾಳದಲ್ಲಿ ರಕ್ತ ಸಂಚಾರ ಸರಿಯಾಗಿ ಆಗ್ತಿರ್ಲಿಲ್ಲ. ಅಗತ್ಯ ಸಿದ್ಧಾ ಹೆರ್ಬಲ್ ಪರಂಪರಾ ವೈದ್ಯಸಾಲಾ ನಂಬರ್ 1 ಫಸ್ಟ್ ಮೈನ್ ರೋಡ್ ನಿಯರ್ ಫ್ರೇಜರ್ ಟೌನ್ ಟೆನರಿ ರೋಡ್ ನ್ಯೂ ಪೋರ್ಟರಿ ಟೌನ್ ಬ್ಯಾಂಗ್ಳೂರ್ 46 ಸೆಲ್ 9916207202 and 9916207303.
ನಿಶ್ಶಕ್ತಿ, ಅಸ್ತಮ, ಬೆನ್ನುಮೂಳೆಯ ತೊಂದರೆ, ಕುತ್ತಿಗೆ ನೋವು, ಸೊಂಟದ ನೋವು, ಮೊಣಕಾಲು ನೋವು, ಪಾರ್ಶ್ವವಾಯು, ಮೂರ್ಛೆ ರೋಗ, ಸೈನಸ್, ತಲೆನೋವು, ಎಲ್ಲ ರೀತಿಯ ಚರ್ಮದ ಕಾಯಿಲೆ, ಬಂಜೇತನ, ಮೂಲವ್ಯಾಧಿ, ಬಿಳಿ ಸೆರಗು, ಕಿಡ್ನಿಯ ತೊಂದರೆ, ಕುಷ್ಠ, ಕ್ಯಾನ್ಸರ್, ರಕ್ತನಾಳಗಳ ತೊಂದರೆ ಹಾಗೂ ಗರ್ಭಕೋಶದ ತೊಂದರೆ ಸೇರಿದಂತೆ ಎಲ್ಲ ರೀತಿಯ ದೀರ್ಘಕಾಲದ ಕಾಯಿಲೆಗಳಿಗೆ ನುರಿತ ರೀತಿಯಲ್ಲಿ ಚಿಕಿತ್ಸೆಯನ್ನ ಕೊಡುತ್ತಾರೆ ಡಾಕ್ಟರ್ ಕ್ರಿಸ್ಟಿನ್ ಬಾಬು ಶೇಖರ್ ಇವರು. ಅಗತ್ಯ ಸಿದ್ಧ ಹೆರ್ಬಲ್ ಪರಂಪರಾ ವೈದ್ಯಶಾಲ ನಂಬರ್ 1 ಫಸ್ಟ್ ಮೇನ್ ರೋಡ್ ನಿಯರ್ ಫ್ರೇಜರ್ ಟೌನ್, ಟೆನರಿ ರೋಡ್, ನ್ಯೂ ಪೋರ್ಟರಿ ಟೌನ್, ಬ್ಯಾಂಗ್ಳೂರ್ 46. ಸೆಲ್ 9916-207-202 and 9916-207-303. ಅದಕ್ಕೆ ನಾವು ಸೊಂಟದಿಂದ ಕಾಲಿಗೆ ರಕ್ತ ಸಂಚಾರ ಸರಿಯಾಗಿ ಆಗುವ ಹಾಗೆ ಟ್ರೀಟ್ಮೆಂಟ್ ಮಾಡಿದ್ವು. 3 ತಿಂಗಳೊಳಗೆ ಕಂಪ್ಲೀಟ್ ಆಗಿ ಗುಣಮುಖರಾದರು. ಅವ್ರ ಕಾಲಿನಲ್ಲಿ ಇವಾಗ ನೋವಿಲ್ಲ ಹಾಗೂ ಸ್ವೆಲ್ಲಿಂಗ್ ಕೂಡ ಇಲ್ಲ. ಈಗ ಅವರು ಆರಾಮಾಗಿದ್ದಾರೆ. ಈಗ ತುಂಬಾ ಪೇಷಂಟ್ಗಳನ್ನ ನೋಡಿದ್ರೆ ತುಂಬಾ ರೀತಿಯ ನೋವುಗಳನ್ನ ಅನುಭವಿಸುತ್ತಿದ್ದಾರೆ. ಅಂದರೆ ಕುತ್ತಿಗೆ ನೋವು, ಸೊಂಟದ ನೋವು, ಮಂಡಿ ನೋವುಗಳು. ಈ ನೋವುಗಳು ಸಾಮಾನ್ಯವಾಗಿ 45ರಿಂದ 50 ವರ್ಷದ ಮೇಲೆ ಬರೋದು ಸಹಜ. ಈಗ ನೋಡಿದ್ರೆ 25 ವರ್ಷದಿಂದ 30 ವರ್ಷದವರು ಈ ತೊಂದರೆಗಳನ್ನ ಅನುಭವಿಸುತ್ತಿದ್ದಾರೆ. ಕಾರಣ ಗೊತ್ತಾ? ಬೇಕಾದ ಹೆಲ್ತ್ ಮತ್ತು ಎನರ್ಜಿ ಇಲ್ಲೇ ಇರೋದು. ಈ ಕುತ್ತಿಗೆ, ಮಂಡಿ, ಸೊಂಟಗಳಲ್ಲಿ ಕಾರಣ ಏನಂದ್ರೆ ಬೇಕಾದ ಹೆಲ್ತ್ ಮತ್ತು ಎನರ್ಜಿ ಇಲ್ಲದೆ ಇರೋದು. ಈ ಕುತ್ತಿಗೆ, ಮಂಡಿ, ಸೊಂಟಗಳಲ್ಲಿ ಓವರ್ ಸ್ಟ್ರೈನ್ ಆದಾಗ ನೋವು ಕಾಣಿಸ್ಕೊಳ್ತದೆ. ಕುತ್ತಿಗೆ ಭಾಗದಲ್ಲಿ ನೋಡಿದ್ರೆ ಅದರಲ್ಲಿ ಒಂದು ಡಿಸ್ಕ್ ಇದೆ. ಸೊಂಟದ ಭಾಗದಲ್ಲಿಯೂ ಅದು ಇದೆ. ಈ ಭಾಗದಲ್ಲಿ ಸವೆತ ಉಂಟಾಗೋದ್ರಿಂದ ನೋವು ಕಾಣಿಸ್ಕೊಳ್ತದೆ. ಈಗ ಸಾಧಾರಣವಾಗಿ ಒಂದು ಕೈ ನೋವು ಅಥವಾ ಕಾಲು ನೋವು ಎಂದ್ರೆ ವಾದಂ ಎಂದು ಹೇಳ್ತಾರೆ. ಆಕ್ಚುಲಿ ಇದು ವಾದಂ ಅಲ್ಲ. ಅಂತವರನ್ನ ಪರೀಕ್ಷೆ ನಡೆಸಿದಾಗ ಸೊಂಟದಲ್ಲಿ ಪ್ರಾಬ್ಲಮ್ ಇರುತ್ತೆ. ಆ ಸೊಂಟದ ಪ್ರಾಬ್ಲಮ್ನಿಂದ ಕಾಲು ನೋವು ಬರ್ತಾ ಇರುತ್ತೆ. ಅಂತವರಿಗೆ ಸೊಂಟ ಸರಿ ಮಾಡದೆ ಕಾಲು ನೋವು ಸರಿಯಾಗೋದಿಲ್ಲ. ಆದರೆ ಬರೀ ಕಾಲು ನೋವಿಗೆ ಟ್ರೀಟ್ಮೆಂಟ್ ತೆಗೆದುಕೊಂಡ್ರೆ ಎಷ್ಟು ವರ್ಷವಾದರೂ ಟ್ರೀಟ್ಮೆಂಟ್ ತೆಗೆದುಕೊಳ್ಳುತ್ತಾನೆ ಇರಬೇಕಾಗತ್ತೆ. ಅದೇ ರೀತಿ ಕೆಲವರಿಗೆ ಕೈ ನೋವಿರುತ್ತೆ. ಕೈ ಮಡಿಸಿದರೆ ಅಥವಾ ಫೋಲ್ಡ್ ಮಾಡಿದ್ರೆ ಮಲಗಿದರೆ, ಕೈ ಮಡಿಸಿದ್ರೆ ಅಥವಾ ಫೋಲ್ಡ್ ಮಾಡಿ ಮಲಗಿದ್ರೆ ಸ್ಟಿಫ್ನೆಸ್ ಇರುತ್ತದೆ. 5ರಿಂದ 10 ನಿಮಿಷ ಕಳೆದ್ರೆ ನಾರ್ಮಲ್ ಆಗ್ತದೆ. ಆಕ್ಚುಲಿ ಅವರು ಏನ್ ತಿಳಿತಾರೆ ಅಂದ್ರೆ ಕೈಯಲ್ಲಿ ಪ್ರಾಬ್ಲಮ್ ಇದೆ ಅಂತ ತಿಳ್ಕೊತಾರೆ. ಆದರೆ ಪ್ರಾಬ್ಲಮ್ ಇರೋದು ಕುತ್ತಿಗೆಯ ಭಾಗದಲ್ಲಿ. ಈ ಕುತ್ತಿಗೆಯ ಭಾಗದಲ್ಲಿ ಕ್ಯೂರ್ ಮಾಡಿದ್ರೆ ಮಾತ್ರ ಆ ಕೈ ನೋವು ಕಂಪ್ಲೀಟ್ ಆಗಿ ಹೋಗ್ತದೆ. ನಾವು ಇಲ್ಲಿ ಬರುವ ಪೇಷಂಟ್ಗಳಿಗೆ ಆ ನೋವು ಯಾವುದರಿಂದ ಬರುತ್ತದೆ, ಅದು ಬರೀ ವಾದಂ ಅಥವಾ ನರಗಳ ತೊಂದರೆಯೋ ಎಂಬುದನ್ನ ಪಲ್ಸ್ರೇಟ್ನಿಂದ ತಿಳಿದು ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿಗಳಿಂದ ನಾವು ಇಲ್ಲಿ ಬರುವ ಪೇಷಂಟ್ಗಳಿಗೆ ಆ ನೋವು ಯಾವುದರಿಂದ ಬರುತ್ತೆ, ಅದು ಬರೀ ವಾದಮ ಅಥವಾ ನರಗಳ ತೊಂದರೆಯೋ ಎಂಬುದನ್ನ ಪಲ್ಸ್ ಬೀಟ್ನಿಂದ ತಿಳಿದು ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿಗಳಿಂದ ಗುಣಪಡಿಸುತ್ತೇವೆ. ನಮ್ಮ ಔಷಧಿಯಿಂದ 30 ದಿನಗಳಲ್ಲಿ ವ್ಯತ್ಯಾಸಗಳನ್ನ ಕಾಣಬಹುದಾಗಿದೆ. ಬೇರೆ ಚಿಕಿತ್ಸೆ ತೆಗೆದುಕೊಂಡ್ರೂ ತೊಂದರೆ ಇಲ್ಲ. ಆದರೆ ನಮ್ಮ ಟ್ರೀಟ್ಮೆಂಟ್ ನಲ್ಲಿ ತುಂಬಾ ಫಾಸ್ಟ್ ಆಗಿ ಯಾವುದೇ ರೀತಿಯ ಸರ್ಜರಿಗಳಿಲ್ಲದೆ ಅತಿ ಶೀಘ್ರವಾಗಿ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಅಗತ್ಯ ಸಿದ್ಧ ಹೆರ್ಬಲ್ ಪರಂಪರಾ ವೈದ್ಯಶಾಲ ನಂಬರ್ 1 ಫಸ್ಟ್ ಮೇನ್ ರೋಡ್ ನಿಯರ್ ಫ್ರೇಜರ್ ಟೌನ್, ಟೆನರಿ ರೋಡ್, ನ್ಯೂ ಪೋರ್ಟರಿ ಟೌನ್, ಬ್ಯಾಂಗ್ಳೂರ್ 46. ಸೆಲ್ 9916-207-202 and 9916-207-303. ಲಂಗ್ ಕ್ಯಾನ್ಸರ್, ಕಿಡ್ನಿಯ ತೊಂದರೆ, ಡಯಾಲಿಸಿಸ್, ಸಂತಾನಹೀನತೆ, ಸ್ಪೈನಲ್ ಕಾರ್ಡ್ ಸಮಸ್ಯೆ, ಬೊಜ್ಜು, ಪಾರ್ಶ್ವವಾಯು, ಸಕ್ಕರೆ ಕಾಯಿಲೆ, ರಕ್ತದೊತ್ತಡ ಮುಂತಾದ ವೈದ್ಯಕೀಯವಾಗಿ ಗುಣಪಡಿಸಲಾಗದ ಕಾಯಿಲೆಗಳು, ಸೋರಿಯಾಸಿಸ್ ಮುಂತಾದ ಚರ್ಮದ ಕಾಯಿಲೆಗಳು, ಡೆಂಗ್ಯೂ, ಚಿಕುನ್ಗುನ್ಯಾದಂತಹ ಸಾಂಕ್ರಾಮಿಕ ರೋಗಗಳು ಮುಂತಾದ ಆರೋಗ್ಯ ಸಮಸ್ಯೆಗಳಿಗೆ ನೋವಿನ ಅನುಭವವೇ ಇಲ್ಲದೆ ಸೂಕ್ತವಾದ ಚಿಕಿತ್ಸೆಗಳು ಲಭ್ಯವಿದೆ. ರೋಗದ ಪ್ರಾರಂಭಿಕ ಹಂತದಲ್ಲಿ ಭೇಟಿಯಾದರೆ ಗುಣಪಡಿಸುವುದು ಸುಲಭವಾಗುತ್ತದೆ. ಮಕ್ಕಳಿಂದ ಹಿರಿಯರವರೆಗೂ ಅವರ ವಯಸ್ಸಿಗನುಗುಣವಾಗಿ ಚಿಕಿತ್ಸೆ ನೀಡಲಾಗುತ್ತದೆ. ಹಿಂದೆ ಸಂಪರ್ಕಿಸಿ. ಅಗತ್ಯ ಸಿದ್ಧ ಹೆರ್ಬಲ್ ಪರಂಪರಾ ವೈದ್ಯಶಾಲ ನಂಬರ್ 1 ಫಸ್ಟ್ ಮೇನ್ ರೋಡ್ ನಿಯರ್ ಫ್ರೇಜರ್ ಟೌನ್, ಟೆನರಿ ರೋಡ್, ನ್ಯೂ ಪೋರ್ಟರಿ ಟೌನ್, ಬ್ಯಾಂಗ್ಳೂರ್ 46. ಸೆಲ್ 9916-207-202 and 9916
207303.